ಉಜಿರೆಶ್ರೀ ಜನಾರ್ದನ ಸ್ವಾಮಿ ದೇವಸ್ಥಾನದಲ್ಲಿ ವರ್ಷಾವಧಿ ಜಾತ್ರೆ ಜನವರಿ 14ರಿಂದ 23ರವರೆಗೆ ನಡೆಯಲಿದೆ. ಅದರ ಕುರಿತು ಬೈತಂಗಡಿಯ ಮೀಡಿಯಾ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಯಿತು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಉಜಿರೆಶ್ರೀ ಜನಾರ್ದನ ಸ್ವಾಮಿ ದೇವಸ್ಥಾನದ ಆಡಳಿತ ಮುಕ್ತೇಸಾರರಾದ ಶರತ್ ಕೃಷ್ಣ ಪಡ್ವೆಟ್ನಾಯ ಈ ಬಾರಿಯ ಜಾತ್ರೆಯಲ್ಲಿ ಭಕ್ತರು ಅನುಸರಿಸಬೇಕಾದ ನಿಯಮಗಳನ್ನು ತಿಳಿಸಿದರು. ಕೋವಿಡ್ 19ರ ಪರಿಸ್ಥಿತಿಯಲ್ಲಿ ಸರ್ಕಾರದ ನಿಯಮಗಳನ್ನು ಅನುಸರಿಸಿಕೊಂಡು ರಥಬೀದಿಯಲ್ಲಿ ಈ ಬಾರಿ ಯಾವುದೇ ಅಂಗಡಿ ಮುಂಗಟ್ಟುಗಳನ್ನು ಹಾಕಲು ಅನುಮತಿ ಇಲ್ಲ ಎಂದು ತಿಳಿಸಿದರು. ಈಗಾಗಲೇ ಹೇಳಿದ ಹಾಗೆ ಉಜಿರೆಯ ಶ್ರೀ ಜನಾರ್ದನ ದೇವಸ್ಥಾನದ ವಾರ್ಷಿಕ ಜಾತ್ರಾ ಮಹೋತ್ಸವದ ಒಂದು ಸಂದರ್ಭದಲ್ಲಿ ನಾವು ಇದ್ದೇವೆ. ಇದೇ ಬರುವ 14ನೇ ತಾರೀಕಿನಕ್ಕೆ ಆರಂಭ ಧ್ವಜಾರೋಹಣಗೊಂಡು ಆರಂಭವಾಗುವಂತಹ ಈ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಗಳು 23ನೇ ತಾರೀಕಿನವರೆಗೆ ನಡೀತದೆ. 19ನೇ ತಾರೀಕಿಗೆ ವಿಶೇಷವಾಗಿ ದೇವರು ಪೇಟೆ ಸವಾರಿಗೆ ಹೋಗುವಂಥ ಕಾರ್ಯಕ್ರಮಗಳು, ಆಮೇಲೆ 20ನೇ ತಾರೀಕಿಗೆ ಒಂದು ಇತ್ತೀಚೆಗೆ ಅಷ್ಟೇ ನೂತನವಾಗಿ ನಿರ್ಮಾಣಗೊಂಡಂತಹ ಚಂದ್ರಮಂಡಲ ರಥೋತ್ಸವದಲ್ಲಿ ದೇವರು ಭಾಗಿಯಾಗ್ತಾರೆ. ಆಮೇಲೆ 21ನೇ ತಾರೀಕಿಗೆ ಬೆಳಿಗ್ಗೆ ದೇವರ ದರ್ಶನ ಬಲಿ, ಆಮೇಲೆ ರಾತ್ರಿ ಮಹಾರಥೋತ್ಸವ ನಡೀಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಎಲ್ಲರಿಗೂ ಅತ್ಯಂತ ಆತ್ಮೀಯವಾದ ಸ್ವಾಗತವನ್ನು ನಾವು ಕೋರ್ತಾ ಇದ್ದೇವೆ. ಬಹುಶಃ ಈ ಬಾರಿ ವಿಶೇಷವಾದ ಸಂದರ್ಭ, ಯಾಕೆಂತ ಹೇಳಿದರೆ ಈ ಪರಿಸ್ಥಿತಿ ಕೋವಿಡ್ 19ರ ಒಂದು ಪರಿಸ್ಥಿತಿಯಲ್ಲಿ ನಾವು ಈ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಹೊರಡಿಸಿರುವಂತಹ ಎಲ್ಲ ಮಾರ್ಗಸೂಚಿ ನಿಯಮಗಳಿಗೆ ಅನುಸಾರವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ಪೂರಕವಾಗಿ ನಾವು ಏನು ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ, ಈ ಜಾತ್ರಾ ಕಾರ್ಯಕ್ರಮಗಳನ್ನು ಕಾರ್ಯಕ್ರಮಗಳಲ್ಲಿ ರಥಬೀದಿಯಲ್ಲಿ ನಾವು ವರ್ಷವು ಅಂಗಡಿಗಳನ್ನು ಹಾಕಲು ನಾವು ಅನುಮತಿ ಕೊಡ್ತಾ ಇದ್ದೆವು. ಬಹುಶಃ ನಮ್ಮ ಜಿಲ್ಲಾಧಿಕಾರಿಯವರ ಸೂಚನೆಯ ಮೇರೆಗೆ ಈ ಬಾರಿ ಅಂಗಡಿಗಳನ್ನು ಹಾಕಲು ನಾವು ಅನುಮತಿಯನ್ನು ಕೊಡ್ತಾ ಇಲ್ಲ. ಭಗವದ್ ಭಕ್ತರು ಇದನ್ನು ಗಮನಿಸಬೇಕಾಗಿ ನಾವು ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ನಾವು ಈ ಬಾರಿ ರದ್ದು ಪಡಿಸಿದ್ದೇವೆ. ಆಮೇಲೆ ಭಕ್ತರಿಗೆ ಅನುಕೂಲವಾಗುವ ದೃಷ್ಟಿಯಿಂದ 21ನೇ ತಾರೀಕಿನಂದು ರಾತ್ರಿ ನಡೆಯುವಂತಹ ಬ್ರಹ್ಮರಥೋತ್ಸವ ಬಹುಶಃ ಅದು 12-1 ಗಂಟೆ ರಾತ್ರಿಯ ತನಕ ನಡೀತಾ ಇತ್ತು. ಈ ಬಾರಿ ಭಕ್ತರ ಅನುಕೂಲಕ್ಕೆ ಬೇಕಾದ ಹಾಗೆ, ಅಂದರೆ ಸ್ವಲ್ಪ ಮುಂಚಿತವಾಗಿ ಒಂದು 10:30-11 ಗಂಟೆ ಒಳಗೆ ಮುಗಿಸುವುದು ಅಂತ ಹೇಳಿ ನಾವು ತೀರ್ಮಾನಿಸಿದ್ದೇವೆ. ಇದನ್ನು ಕೂಡ ಭಗವದ್ ಭಕ್ತರು ಗಮನಿಸಬೇಕು ಅಂತ ಹೇಳಿ ನಾವು ಕೇಳಿಕೊಳ್ತಾ ಇದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ನಾನು ಈ ಮೊದಲೇ ಹೇಳಿದ ಹಾಗೆ ಕೋವಿಡ್ 19 ಮಾರ್ಗಸೂಚಿಯ ಪ್ರಕಾರ ನಾವು ಮಾಡ್ತಾ ಇದ್ದೇವೆ. ನಾವು ಈ ಒಂದು ಏನು ಮಹಾಮಾರಿ ಇದೆ, ಅದಕ್ಕೆ ಅದನ್ನು ತಡೀಲಿಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಭಗವದ್ ಭಕ್ತರು ಕೂಡ ಇದನ್ನು ಗಮನಿಸಿಕೊಂಡು ನಾವು ಏನು ನಮಗೆ ಬಹುಶಃ ಎಲ್ಲರಿಗೂ ತಿಳಿದಿದೆ, ಮಾಸ್ಕ್ಗಳನ್ನು ಧರಿಸುವಂಥದ್ದು, ಸಾಮಾಜಿಕ ಅಂತರವನ್ನು ಕಾಪಾಡಿಕೊಳ್ಳುವಂಥದ್ದು, ಹಿರಿಯ ನಾಗರಿಕರು ಮಕ್ಕಳು ವಿಶೇಷವಾದ ಎಚ್ಚರಿಕೆಯನ್ನು ವಹಿಸುವಂಥದ್ದು, ಇದನ್ನೆಲ್ಲ ಮಾಡಿದರೆ ಖಂಡಿತವಾಗಿಯೂ ಈ ಒಂದು ಜಾತ್ರಾ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸಬಹುದು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಎಲ್ಲ ಭಗವದ್ ಭಕ್ತರು ಈ ಬಾರಿ ಏನು ಅನಾನುಕೂಲತೆಗಳು ತುಂಬ ಆಗ್ತಾ ಇದೆ, ಅದನ್ನು ಸುಧಾರಿಸ್ಕೊಂಡು ಹೋಗಬೇಕು ಅಂತ ಹೇಳಿ ದೇವಸ್ಥಾನದ ಆಡಳಿತದ ಪರವಾಗಿ ಹಾಗೂ ಭಗವದ್ ಭಕ್ತರ ಪರವಾಗಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಇನ್ನು ಸುದ್ದಿಗೋಷ್ಠಿಯಲ್ಲಿ ಉದ್ಯಮಿ ಮೋಹನ್ ಶೆಟ್ಟಿಗಾರ್, ಕಾರಂತ್ ಹೋಟೆಲ್ನ ಮಾಲಕರು ಅರವಿಂದ ಕಾರಂತ್, ಲಕ್ಷ್ಮಿ ಗ್ರೂಪ್ಸ್ನ ಮಾಲಕರು ಮೋಹನ್ ಕುಮಾರ್, ಸಂಧ್ಯಾ ಟ್ರೇಡರ್ಸ್ನ ಮಾಲಕರು ರಾಜೇಶ್ ಪೈ, ಪರಾರಿ ವೆಂಕಟರಮಣ ಹೆಬ್ಬಾರ್ ಉಪಸ್ಥಿತರಿದ್ದರು. ಕೋವಿಡ್-19ನಿಂದಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸ ಎಂಬುದು ಮರೀಚಿಕೆಯಾಗಿದೆ. ಮಕ್ಕಳಿಗೆ ಆನ್ಲೈನ್ ತರಗತಿಗಳು ತುಂಬಾ ಅಗತ್ಯ ಇರುವುದರಿಂದ ಬೆಳ್ತಂಗಡಿಯಲ್ಲಿ ಕಡಿಮೆ ಬೆಲೆಗೆ ಸಿಗುವಂತಹ ಮೊಬೈಲ್ ಶೋರೂಮ್ ತುಂಬಾ ಅವಶ್ಯಕತೆ ಇದೆ. ಲೇಟೆಸ್ಟ್ ಆದ ಬರ್ತಿನ ಅಂಚಿತ್ನ ಮೊಬೈಲ್ ಎಂಗ್ಲೆ ಹೂವೆ ಮೊಬೈಲ್ ಅದಿಪ್ಪು ಎಂಗ್ಲೆ ಇಮಿಡಿಯೇಟ್ಲಿ ತಿಕ್ಕು ನಂಚಿತ್ನ ಒಂಜಿ ಶೋರೂಮ್ ಬೆಳ್ತಂಗಡಿ ಇಡಬಹುದು. ಕೊರೋಡಿ ರೇಟ್ ರಫ್ಯೂಸ್ ಆಡ ಬಲ್ತಿ ನಂಗು ಮೊಬೈಲ್ ಸೆಟ್ ಬೆಳ್ತಂಗಡಿ ತಾಲೂಕು ಅದ್ರವರು ಶೋರೂಮ್ ಆವಡೆ ಉಳ್ತಿವರು ಅಗತ್ಯ ನಮಗುಂಡು. ಅವೇ ಕೃಷಿಕ್ ಅಥವಾ ಸಗಳ ಇನ್ಫಾರ್ಮೇಶನ್ ಮೊಬೈಲ್ ಅರೆತ ಶಾಸ್ತ್ರ ಅಂಚ
गावांत बेलतांगडी बरे एक शोरूम मोबाइल ನನಗೆ ಮೊಬೈಲ್ ಅಲ್ಲಿ ಗೇಮ್ಸ್ ಆಡೋದಂದ್ರೆ ತುಂಬಾ ಇಷ್ಟ ಆದ್ರೆ ಈ ಮೊಬೈಲ್ ತುಂಬಾ ಸಣ್ಣದಾಯ್ತು ನನಗೆ ದೊಡ್ಡ ಡಿಸ್ಪ್ಲೇ ಇರೋ ಮೊಬೈಲ್ ತುಂಬಾ ಕಡಿಮೆ ರೇಟ್ ಅಲ್ಲಿ ಸಿಗಬೇಕು ಒಂದು ಮೊಬೈಲ್ ಎತ್ತನ ಹುಡುಕ ಎಡ್ಡೆ ಸರ್ವಿಸ್ ಇಕ್ಕನ ಒಂದು ಮೊಬೈಲ್ ಸೇವೆಂದ ಅಗತ್ಯ ಇದೆ ಒಂದು ಮೊಬೈಲ್ ಸರ್ವಿಸ್ ಬಿಕ್ಕ ಒಂದು ಮೊಬೈಲ್ ಸೇವೆ ನಮಗೆ ಅಂತಡೆ ಕಸ್ಟಮರ್ ಬೇಕಾಗಿ ಒಳ್ಳೆ ಶೋರೂಮ್ ಬೆಲ್ತಂಗಣಿ ಒಂದು ಅಗತ್ಯ ಇದೆ ಎನ್ನ ಪರ ಮೊಬೈಲ್ ಕೊಡ್ದು ಹೊಸ ಮೊಬೈಲ್ ದತನ ಶೋರೂಮ್ ಬೋರ್ಡ್ ಬೆಲ್ತಂಗಣಿ ಆನ್ಲೈನ್ ಗಿಂತ ಕಡಿಮೆ ದರದಲ್ಲಿ ಸಿಗುವಂತ ಮೊಬೈಲ್ ಶೋರೂಮ್ ಬೆಲ್ತಂಗಣಿಯಲ್ಲಿ ಬೇಕು ಯೂತ್ಸ್ ಲೈಕ್ ಮಲ್ಪನ ಮಾತಾ ಬ್ರ್ಯಾಂಡ್ ದ ಮೊಬೈಲ್ ಶೋರೂಮ್ ನಮ್ಮ ಬೆಲ್ತಂಗಡಿಗೆ ಅಗತ್ಯ ಇದೆ ಅಂಗಳಿಗೆ ಕಂತರ್ ಮೊಬೈಲ್ ತಿಕದನ ಬಾರಿ ಎಡ್ ಎತ್ತನಡ ಕ್ಯಾಶ್ ರಣ್ಣ ಬಾರಿ ಕಷ್ಟ ಆಗ್ಕೊಂಡು ಹೋಗಿಂದ ನಿಮಗೆ ವಿಡಿಯೋ ತೋರೆ ಇಜ್ಜಾಗಿ ಗೊತ್ತಿಜಿ ಬಟ್ ಆನಂದ ಆ ವಿಡಿಯೋ ತೋಂದಿದ್ದೆ ಬೆಳ್ತಂಗಡ್ಡ ಜನಕುಲು ಹೆಂಗ ಆ ಮೊಬೈಲ್ ಬೋರ್ಡ್ ಹೆಂಗ ಈ ಮೊಬೈಲ್ ಬೋರ್ಡು ಆ್ಯಡ್ ಬಣ್ಣಗ ಟಕ್ ಅಂದವು ಬೆಳ್ತಂಗಡ್ಡ ತಿಕ್ಕೋಡು ಮಾತ ಬಂದಿಲ್ಲರು ವಿಡಿಯೋಡು ಖಂಡಿತ ಬೆಳ್ತಂಗಡ್ಡ ಒಂಜಿ ಎಡ್ಡೆ ಮೊಬೈಲ್ ಶೋರೂಮ್ ಬೋರ್ಡ್ ಬಂದ್ಬಿಡು ಅಂಚಿನ ಒಂಜಿ ಆಸೆ ಪ್ರತಿ ಊರಿಯಗಳು ಉಂಡು ದಾಗ ಬಂಡ ಇತ್ತ ಪರಿಸ್ಥಿತಿ ಹೆಂಚುಂಡು ಬಂಡ ನಂಗೆ ವನಸಿಜ್ಜಿನ ಬಡದಿಜ್ಜಿನ ಒಂಜಿ ನಾಲ್ಕೈದು ದಿನ ಎಲ್ಲ ಬದುಕೊಲಿಗೆ ಬೋರ್ ಆಬುಜಿ ಸೊ ಕೈಟ್ ಒಂಜಿ ಮೊಬೈಲ್ ಇಜ್ಜಿನ ಅರ್ಧ ಗಂಟೆ ನಂಗೆ ಒಪ್ಪಾರ ಆಬುಜಿ ಸೊ ಅಂಜಾದ ಉಪ್ಪುನಾಗ ಮೊಬೈಲ್ ಯುಗ ಅಂದ್ ಬನ್ನೊಲ್ಲಿ ಮೊಬೈಲ್ ಯುಗ ಅಂದ್ ಬಂದ ಕೈಟ್ ಒಂಜಿ ಬಾರಿ ಎಡ್ಡೆ ಪೊರ್ಲ ಗಂಟೆ ಒಂಜಿ ಮೊಬೈಲ್ ಬೋರ್ಡು ಸೆಲ್ಫಿ ದೆಪ್ಪಿನ ಶೋಕ್ ಬರುಡು ಇಂಚಿನ ಮತ್ತೆ ಆಸೆ ಉಪ್ಪುಡು ಸಂಜೆ ಉಪ್ಪುನಾಗ ಬೆಳ್ತಂಗಡ ದಕ್ಕಲಿಗೆ ಆ ಆಸೆ ಇತ್ತಿನದಾಣ ಖಂಡಿತ ಆ ಆಸೆ ನಿರಾಸೆ ಆಪುಜಿ ಅದಕ್ಕೆ ಪೂರಕವಾಗಿ ಅಂಚಿನ ಒಂದು ಮೊಬೈಲ್ ಶೋರೂಮ್ ಫೋನ್ ಬಿ ಸೊ ಒವೇ ರೀತಿಯ ಮೊಬೈಲ್ ಬೋರ್ಡ್ ಅನ್ನಲ್ಲ ಎಂಚಿನ ಹೊಸ ಆ್ಯಡ್ ಬತ್ತಿಲ್ಲ ಅವು ಟಕ್ ಅಂದಲ್ಲಿ ಬದಿಕೊಡು ಸೊ ಬೆಳ್ತಂಗಡ ದಕ್ಕಲಿಗೆ ಖುಷಿದ ವಿಚಾರ ಒವೇ ಮೊಬೈಲ್ ಬೋರ್ಡ್ ಅನ್ನಲ್ಲ ಫೋನ್ ಬಿ